ನುಡಿಸೋನೆ ನರಿ ನುಡಿತು ನಿರಿಯ ನುಡಿಸೋನೆ. ನನ್ ಮೋಸ ಮಾಡಿದ್ಮೇಲೆ ಮಕ್ಕಳು ಚೆನ್ನಾಗಿರ್ಲಿ. ಹಾಯ್ ಎಲ್ರಿಗೂ ನಮಸ್ತೆ, ನಾನು ವಿನೋದ್ ಆನಂದ್. ನೀವು ರೀಲ್ಸ್ ಮಾಡೋರು ನೋಡಿರ್ತೀರಾ, ಸೀರಿಯಲ್ ಆರ್ಟಿಸ್ಟ್ಗಳನ್ನ ನೋಡಿರ್ತೀರಾ, ಸಿನಿಮಾ ಮಾಡೋರು ನೋಡಿರ್ತೀರಾ. ಆದರೆ ದೇಸಿ ಪ್ರತಿಭೆಗಳನ್ನ ನಾವು ನಿಮ್ಗೆ ತೋರಿಸ್ಬೇಕು ಅಂತ ನಾನು ಹೆಬ್ಬಾಳ ದಾಸರಳ್ಳಿಗೆ ಬಂದಿದ್ದೀನಿ. ಅವರ ಹೆಸರು ಏನಪ್ಪ ಅಂತ ಅಂದರೆ ಅಣ್ಣ ರಾಜಪ್ಪ ಡಿ ಸಿ ಅಂತ ನನ್ನ ಹೆಸರು. ದಯವಿಟ್ಟು ಅಣ್ಣ ಅನ್ಬಿಡಿ ಅಣ್ಣ, ಆಮೇಲೆ ನನಗೆ ಬೇಜಾರಾಗುತ್ತೆ. ಹಂಗಿರಲಿ ಅಣ್ಣ, ಏನು ಅದರಲ್ಲಿ ಏನೈತೆ. ಆಯ್ತಣ್ಣ, ಮತ್ತೆ ನಿಮ್ಮ ಕೆಲಸ ಅಣ್ಣ? ನಮ್ಮದು ಕೆಲಸ ಹೂವಿನ ವ್ಯಾಪಾರ. ಸೂಪರ್ ಅಣ್ಣ, ಮತ್ತೆ ಇನ್ನೇನು ಮಾಡ್ತೀರಾ? ಹೂವಿನ ವ್ಯಾಪಾರ ಮಾಡ್ತೀವಿ, ಆಟಗಳ ಕಡೆ ಎಲ್ಲ ಸ್ವಲ್ಪ ಓಡಾಡ್ಕೊಂಡು ವ್ಯವಸಾಯದೆಲ್ಲ ಮಾಡ್ಕೊಂಡಿರ್ತೀವಿ. ಹೂವಿನ ವ್ಯಾಪಾರ ಮಾಡ್ತಾರೆ, ಮತ್ತೆ ಸೊಪ್ಪನ್ನ ಬೆಳೀತಾರಂತೆ. ವೃತ್ತಿಯಲ್ಲಿ ಬಂದು ಇವರು ಕೃಷಿಕರು, ಹಾಗೇನೆ ಪ್ರವೃತ್ತಿ ಏನಪ್ಪಾ ಅಂತಂದ್ರೆ ಇವರು ಜಾನಪದ ಗೀತೆಗಳನ್ನ ಹಾಡಿ ಹೇಳ್ತಾರೆ, ತುಂಬಾ ಅದ್ಭುತವಾಗಿ ಹಾಡಿ ಹೇಳ್ತಾರೆ. ಶುರು ಮಾಡಿ ಅಣ್ಣ. ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ, ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡು ಮಲೆಯಲ್ಲಿ ನೆಲಗೊಂಡು, ಏಳೇಳು ಮಲೆಯ ಮೆರೆದು ನಡು ಮಲೆಯಲ್ಲಿ ನೆಲಗೊಂಡು, ನಗು ನಗುತ್ತ ಕುಳಿತಿರುವ ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನದ ತೇರಿನವನೇ, ಎಪ್ಪತ್ತೇಳು ಮಲೆಯ ಒಡೆಯ ಬೆಣ್ಣೆ ಮಜನದ ಪ್ರಿಯ, ಕಾಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರೆದಾಡುವ ಸ್ವಾಮಿ, ಕಾಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರೆದಾಡುವ ಸ್ವಾಮಿ, ದೇವಾದಿ ದೇವರನ್ನೇ ಕಾಪಾಡಿದ ಸ್ವಾಮಿ, ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ. ಸೂಪರ್ ಅಣ್ಣ, ಏನು ಸಖತ್ತಾಗಿ ಹಾಡು ಹೇಳಿದ್ರಿ. ನಿಮ್ಮ ಹಾಡಂತೂ ಭಾಳ ಅದ್ಭುತವಾಗಿತ್ತು ಅಣ್ಣ. ನೆಕ್ಸ್ಟು ಯಾವ ಹಾಡು ಹೇಳ್ತಾ ಇದ್ದೀರಾ ಅಣ್ಣ? ಇನ್ನೊಂದು ಜನಪದ ಗೀತೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ. ಓ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ.